ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನೇಮಿತ ಶಮನೆವಾಡಿಯ ವಾರ್ಷಿಕ ಮಹಾಸಭೆ ಇತ್ತೀಚೆಗೆ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಯಕುಮಾರ್ ಖೋತ್ ವಹಿಸಿದ್ದರು. ಚಿಕ್ಕೋಡಿ ತಾಲೂಕಿನ ಶಮನೆವಾಡಿ ಕೃಷಿ ಪತ್ತಿನ ಸಹಕಾರಿ ಸಂಘ ನೇಮಿತ ಶಮನೆವಾಡಿ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆರಂಭದಲ್ಲಿ ಪಾರ್ಶ್ನಾಥ್ ಸಂಸ್ಥೆಯ ಸಂಸ್ಥಾಪಕರಾದ ವಿಜಯಕುಮಾರ್ ಭಾವುಸಾಬ್ ಖೋತ್ ಜಯಕುಮಾರ್ ಖೋತ್ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಸಂಸ್ಥೆಯ ನಿರ್ದೇಶಕ ಅಣ್ಣಾಸಾಹೇಬ್ ಬೆಂಡವಾಡೆ ಸ್ವಾಗತಿಸಿದರು. ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕರಾದ ಜೈಪಾಲ್ ಶಿರುಗುಪ್ಪೆ ಅವರು ಲಾಭ ಹಾನಿ ಅಡವಿ ಪತ್ರಿಕೆ ವಾಚನ ಮಾಡಿದರು. ಸಂಸ್ಥೆಯ ಅಧ್ಯಕ್ಷರಾದ ಮಾಜಿ ತಾಲೂಕಾ ಪಂಚಾಯಿತಿ ಅಧ್ಯಕ್ಷರಾದ ಜಯಕುಮಾರ್ ಖೋತ್ ಮಾತನಾಡಿ, ನಮ್ಮ ಸಂಸ್ಥೆಯು 1394 ಸದಸ್ಯರನ್ನು ಹೊಂದಿದ್ದು 56,40,050 ರೂಪಾಯಿ ಷೇರ್ ಬಂಡವಾಳ, 91 ಲಕ್ಷ ರೂಪಾಯಿ ನಿಧಿ, 4 ಕೋಟಿ ಠೇವು, 1.51 ಕೋಟಿ ರೂಪಾಯಿ ಗುಂತಾವಣೆ, 6.46 ಕೋಟಿ ರೂಪಾಯಿ ಸಾಲ, ಒಟ್ಟಾರೆಯಾಗಿ 20,53,981 ರೂಪಾಯಿ ಲಾಭ ಬಂದಿದೆ. ನಮ್ಮ ಸಂಸ್ಥೆಯಲ್ಲಿ ನಿರ್ದೇಶಕ ಮಂಡಳಿ ಹಾಗೂ ಸದಸ್ಯರು ಮತ್ತು ಊರಿನ ಎಲ್ಲಾ ಪ್ರಗತಿಪರ ರೈತರು ನಮ್ಮ ಸಂಸ್ಥೆಗೆ ಎಲ್ಲ ರೀತಿಯಿಂದ ಸಹಕರಿಸಿಕೊಂಡು ಬಂದಿದ್ದಾರೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇದೇ ಅವಧಿಯಲ್ಲಿ ಕರ್ನಾಟಕ ಸರ್ಕಾರವು ರೈತರ ಸಂಕಟಗಳ ಪರಿಹಾರಕ್ಕೆ ಅವರು ಕೃಷಿ ಸಹಕಾರ ಸಂಘದಲ್ಲಿ ಪಡೆದ ಬೆಳೆ ಸಾಲ ಶೂನ್ಯಪಟ ದರದಲ್ಲಿ ರೈತರಿಗೆ 3 ಲಕ್ಷದವರೆಗೆ ಕೊಡಲಾಗಿದೆ. ಮಾಧ್ಯಮ ಸಾಲ ಬಡ್ಡಿ ಸಾಲ 3% ಬಡ್ಡಿ ದರದಲ್ಲಿ ಕೊಡುವ ವ್ಯವಸ್ಥೆ ಇದೆ. ಕೇಂದ್ರ ಸರ್ಕಾರವು ಈ ವರ್ಷ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಹೆಚ್ಚಿಸಿದೆ. ಇವು ರೈತರ ಸಾಲದ ಸುಳಿಯಿಂದ ಹೊರಬರಲು ಸಹಾಯ ಮಾಡುತ್ತವೆ. ಕೃಷಿ ಉತ್ಪಾದನೆ ಹೆಚ್ಚಾಗಲು ಪೂರಕವಾಗಿದೆ. ಸದಸ್ಯರು ವರದಿ ಪೂರ್ವದಲ್ಲಿ 1342 ಸದಸ್ಯರಿದ್ದರು. ಇದರಲ್ಲಿ ಬರುವ 31/3/2021 ವರ್ಷದ ಕೊನೆಗೆ 1394 ಸದಸ್ಯರಿರುವರು. ಇದರಲ್ಲಿ 52 ಜನ ಹೊಸ ಮೆಂಬರ್ ಆಗಿದ್ದರು. ಮೈದುದಾರರಾದ ವಾರಸುದಾರರಿಗೆ ಕೊಟ್ಟ ಅರ್ಜಿ ಪ್ರಕಾರ 11 ಜನರನ್ನು ಕಡಿಮೆ ಮಾಡಲಾಗಿದೆ. ಶೇರ್ ಹಿಂದಿನ 31/3/2020 ವರ್ಷದಲ್ಲಿ 56,10,155. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕ ಶ್ರೀಪಾಲ್ ಚೌಗಲೆ ಹಾಗೂ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸಂಸ್ಥೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜಯಕುಮಾರ್ ಖೋತ್, ಉದಯಕುಮಾರ್ ಖೋತ್, ವಿಜಯಕುಮಾರ್ ಭಾವುಸಾಬ್ ಖೋತ್, ಕುಮಾರ್ ಹೆರ್ಗೆ, ಎಸ್ಟಿ ಖೋತ್, ಅಜಿತ್ ಕೆ ಖೋತ್, ಬಾಳಾಸಾಹೇಬ್ ಖೋತ್, ಅಣ್ಣಾಸಾಹೇಬ್ ತಾರ್ದಾಳೆ, ಸಂಸ್ಥೆಯ ನಿರ್ದೇಶಕರಾದ ರಾಜ್ಕುಮಾರ್ ಖೋತ್, ಭಾವುಸಾಬ್ ಶ್ರೀಪಾಲ್ ಖೋತ್, ಸುಭಾಷ್ ಪಾಟೀಲ್, ರಾಕೇಶ್ ತಾರ್ದಾಳೆ, ಶೋಭಾ ಶ್ರೀಕಾಂತ್ ನಸ್ಲಾಪುರೆ, ಸುರೇಖಾ ಪೋಪಟ್ ಖೋತ್, ಭರ್ಮಾ ಭಾನ್ಸೆ, ರಮೇಶ್ ಕುಂಬಾರ್, ರಮೇಶ್ ಫಕೀರೆ, ಅಭಿಜಿತ್ ಕೊರುಚೆ, ಅಜಿತ್ ಕುಮಾರ್, ಅಣ್ಣಾಸಾಹೇಬ್ ಭೆಂಡವಾಡೆ, ಶ್ರೀಕಾಂತ್ ನಸ್ಲಾಪುರೆ ಹಾಗೂ ಸಂಸ್ಥೆಯ ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಶಿಕ್ಷಕ ಖನಗೌಡರ್ ನಿರೂಪಿಸಿದರು. ಕುಮಾರ್ ಹೆರ್ಗೆ ವಂದಿಸಿದರು.